ಮಲಪ್ರಭಾ ನದಿ ಪ್ರವಾಹದಿಂದ ನದಿ ಪಾತ್ರ ಜಲಾವೃತ ಆಗಿದೆ. ಬೋರ್ಗರೆದು ಹರಿತಾ ಇದೆ ಮಲಪ್ರಭಾ ನದಿ. ಸೊ ಈಗ ಆತಂಕ ಇರುವಂಥದ್ದು. ತೆಂಗು, ಮಾವು, ನೀಲಗಿರಿ ಗಿಡಮರಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಬಾಗಲಕೋಟೆಯ ಬಾದಾಮಿ ತಾಲೂಕಿನ ಗೋವನಕೊಪ್ಪ ಅಲ್ಲಿ 100 ಎಕರೆ ಕಬ್ಬು ಬೆಳೆ ಇದೆಯಲ್ಲ, ಪಂಪ್ ಸೆಟ್, ಅದೆಲ್ಲವೂ ಕೂಡ ಹಾನಿಯಾಗಿವೆ. ಸೊ ಹುಬ್ಬಳ್ಳಿ ಮತ್ತು ವಿಜಯಪುರ ರಾಷ್ಟ್ರೀಯ ಹೆದ್ದಾರಿ ಸೇತುವೆ ಬಳಿ ಈ ರೀತಿಯ ನೆರೆಗೋವನಕೊಪ್ಪ, ಕೊಣ್ಣೂರು ಬಳಿ ಮಲಪ್ರಭಾ ಪ್ರವಾಹದ ಭೀತಿ ಎದುರಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಜನ ಆತಂಕದಲ್ಲಿದ್ದಾರೆ. ಮಲಪ್ರಭಾ ನದಿ ಪ್ರವಾಹ ಆಗ್ತಾ ಇರುವಂಥ ಹಿನ್ನೆಲೆ ನೋಡಿ, ಗಿಡ ಮರಗಳು ಎಲ್ಲವೂ ಕೂಡ ಜಲಾವೃತ ಆಗಿವೆ. ಮಲಪ್ರಭಾ ನದಿ ಈ ರೀತಿಯಾಗಿ ಬೋರ್ಗರೆದು ಹರಿತಾ ಇರುವಂಥ ಹಿನ್ನೆಲೆ, ತನ್ನ ವ್ಯಾಪ್ತಿ ಮೀರಿ ಮಲಪ್ರಭಾ ನದಿ ಹರಿತಾ ಇದೆ. ಸೊ ಹಾಗಾಗಿ ಜನ ಆತಂಕದಲ್ಲಿದ್ದಾರೆ. ಸೊ ಅಲ್ಲಿರುವಂಥ ಸ್ಥಳೀಯರು ಸದ್ಯದ ಮಟ್ಟಿಗೆ ಬೇರೆ ಕಡೆಗೆ ಸ್ಥಳಾಂತರ ಆದರೆ ಒಳ್ಳೆಯದು.